ಗುಡ್ ಮಾರ್ನಿಂಗ್. ಇವತ್ತು ನಮ್ಮ ಪುಟಾಣಿಗೆ ಯಾಕೋ ಸ್ವಲ್ಪ ಕೆಮ್ಮು ಅಂತ ಅನ್ನಿಸ್ತಿತ್ತು. ಅದಕ್ಕೆ ನಾನು ಒಂದು ಮನೆ ಮದ್ದು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದನ್ನು ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು. ಅವರು ನಾವು ಚಿಕ್ಕವರಾಗಿದ್ದಾಗ ಇದನ್ನು ಮಾಡಿಕೊಡ್ತಿದ್ರಂತೆ. ನಾನು ನಮ್ಮ ಪಾಪು 2 ಮಂತ್ಸ್ ಇದ್ದಾಗಿಂದನೂ ಇದು ಮಾಡ್ತಾಯಿದ್ದೀನಿ. ತುಂಬಾ ಎಫೆಕ್ಟಿವ್. ಇದನ್ನು ಕೊಟ್ಟಾಗ ಮಕ್ಕಳು ನಾರ್ಮಲಾಗಿ ವಾಮಿಟ್ ಮಾಡ್ತಾರೆ. ವಾಮಿಟ್ ಮಾಡಿದಾಗ ಒಳಗಡೆ ಕಫ ಇದ್ದರೆ ಅದು ವಾಮಿಟಲ್ಲಿ ಹೋಗುತ್ತೆ, ಅಥವಾ ಒಳಗಡೆ ಕಫ ಕರಗಿ ಮೋಷನಲ್ಲಿ ಹೋಗುತ್ತಂತೆ. ಇದಕ್ಕೆ ನಾನು ಒಂದು ಜಾಯಿಕಾಯಿ, ಬೆಳ್ಳುಳ್ಳಿ ಮತ್ತು ಒಂದು ಲವಂಗ, ಮೆಣಸು ಮತ್ತು ಎಲೆ ತೊಟ್ಟನ್ನು ತೊಗೊಂಡಿದ್ದೀನಿ. ನಾನು ಇದನ್ನು ಕಲ್ಲ ಮೇಲೆ 1-2 ರೌಂಡು ಈ ಥರ ಉಜ್ಜಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ಶಾಣಿ ಕಲ್ಲು ಅಂತ ಕೂಡ ಸಿಗುತ್ತೆ, ಆದರೆ ನಾನು ಅದನ್ನು ತೊಗೊಂಡಿಲ್ಲ, ನಾರ್ಮಲ್ ಕಲ್ಲನ್ನೇ ತೊಗೊಂಡು ಮಾಡ್ತಾಯಿದ್ದೀನಿ. 2 ತಿಂಗಳು ಪಾಪು ಇದ್ದಾಗ ನಾನು ಇದನ್ನು ಎದೆ ಹಾಲಲ್ಲಿ ತೇದು ಕೊಡ್ತಾ ಇದ್ದೆ. ಇವಾಗ ನಾನು ಸಾಲಿಡ್ಸ್ ಎಲ್ಲ ಸ್ಟಾರ್ಟ್ ಮಾಡಿರೋದ್ರಿಂದ ಬಿಸಿನೀರಲ್ಲಿ ಇದನ್ನು ಮಾಡಿಬಿಟ್ಟು ಕೊಡ್ತಾ ಇದ್ದೀನಿ. ನೋಡಿ ಅವಳ ರಿಯಾಕ್ಷನ್ ಹೇಗಿದೆ ಅಂತ.